ಇದರಿಂದ ಇಲ್ಲಿ ಕರೆಂಟ್ ಇರಲಿ ಬಿಡಲಿ ಈ ಮಿನಿ ವಿಧಾನಸೌಧದಲ್ಲಿ ನೀರಿನ ತೊಂದರೆ ಉಂಟಾಗಿಲ್ಲ. ಅಲ್ಲದೆ ಇಲ್ಲಿ ಮಳೆ ನೀರನ್ನು ಸಂಗ್ರಹಿಸುವ ಟ್ಯಾಂಕ್ಗಳನ್ನು ಮೇಲಿಟ್ಟಿರುವ ಕಾರಣ ವಿದ್ಯುತ್ ಇಲ್ಲದೇನೆ ನೀರನ್ನು ಬಳಸಬಹುದಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹರಪನಹಳ್ಳಿ ತಾಲೂಕಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋದ್ರಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಿನಿ ವಿಧಾನಸೌಧ ಮತ್ತೆ ಈ ಇದ್ರ ಬಗ್ಗೆ ಮಳೆ ನೀರು ಕೊಯ್ಲು ಬಗ್ಗೆ ಅದರ ಸಂಸ್ಕರಣೆ ಬಗ್ಗೆ ಅವರು ಬಹಳಷ್ಟು ಉತ್ಸಾಹದಿಂದ ಇಲ್ಲಿ ನಮ್ಮ ಮಿನಿ ವಿಧಾನಸೌಧದಲ್ಲಿ ಮಳೆ ಬಂದಾಗ ಅವುಗಳನ್ನು ಸ್ಟೋರ್ ಮಾಡಿ ಅವುಗಳನ್ನು ಉಪಯೋಗ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇಲ್ಲಿ ಅಳವಡಿಸಿದ್ದಾರೆ. ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಲ್ಲಿ ಅವರು 5,000 ಲೀಟರ್ಗಳನ್ನು 4 ಟ್ಯಾಂಕ್ಗಳನ್ನು ಅವರು ಇಟ್ಟಿದ್ದಾರೆ. ಸೊ ಮಳೆ ಬಂದಾಗ ಈ 4 ಟ್ಯಾಂಕ್ಗಳು ತುಂಬಿ ನಮಗೆ 20,000 ಲೀಟರ್ಗಳಷ್ಟು ಮಳೆ ನೀರು ಶೇಖರಣೆ ಆಗಿತ್ತು. ಇದರದ್ದು ಒಂದು ಬಹಳ ಮುಖ್ಯವಾಗಿ ನಾವು ನೋಡ್ಕೋಬೇಕಾಗಿರೋದು ಇಲ್ಲಿ ಅಂತಂದ್ರೆ ಸಂಪ್ಗೆ ನೀವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಲ್ಲಿ ನಾವೆಲ್ಲ ಸಂಪ್ಗೆ ಏನು ಅಳವಡಿಸ್ತೀವಿ ಸಂಪ್ ತರ ಮಾಡಿಲ್ಲ ಅವರು ಗ್ರೌಂಡ್ ಲೆವೆಲ್ ಅಲ್ಲಿ. ಈ ಟ್ಯಾಂಕ್ಗಳನ್ನ ಅವರು ಒಂದು ಹೈಟ್ ಅಲ್ಲಿ ಇಟ್ಟಿರೋದ್ರಿಂದ ಅದನ್ನ ಮತ್ತೆ ನಾವು ಸಂಪಿಂದ ಅದನ್ನ ಪಂಪ್ ಮಾಡಿ ಟ್ಯಾಂಕಿಗೆ ತಗೊಂಡೋಗೋ ಒಂದು ವ್ಯವಸ್ಥೆ ಇಲ್ಲ. ಸೊ ಕರೆಂಟ್ ಇರಲಿ ಇಲ್ದಲೇ ಇರಲಿ ಮಳೆ ಬಂದಾಗ ನೀರು ಅದರಲ್ಲಿ ಶೇಖರಣೆ ಹಾಕಿ ಅದನ್ನ ಶೇಖರಣೆ ಆದಂತ ನೀರನ್ನ ನಾವಿಲ್ಲಿ ಏನು ನಮ್ಮ ಮಿನಿ ವಿಧಾನಸೌಧದಲ್ಲಿ ನಮ್ಮ ಟಾಯ್ಲೆಟ್ಸ್ ಇದಾವೆ ಅಥವಾ ಹೊರಗಡೆ ಇವು ನಮ್ಮ ನಲ್ಲಿಗಳೆಲ್ಲ ಇದಾವೆ ಆ ನಲ್ಲಿಗಳಿಗೆಲ್ಲ ಇದನ್ನ ಸುಮಾರು ನಾವು 3 ರಿಂದ 4 ತಿಂಗಳು ಕಂಟಿನ್ಯೂಸ್ ಆಗಿ ಇದನ್ನ ನಾವು ಯೂಸ್ ಮಾಡಿದೀವಿ. ಸೊ ಇದರಿಂದ ನಮಗೆ ಮಿನಿ ವಿಧಾನಸೌಧದಲ್ಲಿ ನೀರಿನ ಪ್ರಾಬ್ಲಮ್ ಅಂತ ಅನ್ನೋದು ಅಟ್ಲೀಸ್ಟ್ ಆ ಟೈಮ್ಗೆ ನಮಗೆ ಯಾವುದೇ ನೀರಿನ ಪ್ರಾಬ್ಲಮ್ ಇಲ್ಲ. ನೀರು ಬರ್ದಲೇ ಇರಲಿ ಅಥವಾ ನಮ್ಮ ಬೋರ್ ಆದ್ರೂ ಕೂಡ ನಾವು ಆನ್ ಮಾಡಿ ನಾವೇನು ಟ್ಯಾಂಕ್ ತುಂಬಿಸೋದು ಆ ತರ ಎಲ್ಲ ಮಾಡಿಲ್ಲ. ಸೊ ಟಾಯ್ಲೆಟ್ಸ್ಗೆ ನಾವು ಅಥವಾ ಈ ಹೊರಗಡೆ ನಲ್ಲಿಗಳಿಗೆ ಏನು ನಾವು ಈ ರೈನ್ ವಾಟರ್ನ ಯೂಸ್ ಮಾಡಿದೀವಿ ಇದು ಒಂದು ವಿನೂತನವಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳು ಈ ಟ್ಯಾಂಕ್ಗಳನ್ನ ಮೇಲ್ಗಡೆ ಒಂದು ಹೈಟ್ ಅಲ್ಲಿ ಇಟ್ಟಿದ್ರಿಂದ ಆ ನೀರು ಶೇಖರಣೆ ಆಗಿದ್ರಿಂದ ಇಲ್ಲಿ ಕರೆಂಟು ಅಥವಾ ಇನ್ಯಾವುದೇ ಪ್ರಾಬ್ಲಮ್ ಇಲ್ದಲೇನೆ ನಾವು ಕೂಡ ನೀರು ಉಪಯೋಗಿಸಕ್ಕೆ ಬಹಳಷ್ಟು ಸಹಾಯ ಆಗಿದೆ. ನೀರಿನ ಸಮಸ್ಯೆಯನ್ನು ಸ್ವಲ್ಪ ಮಟ್ಟಿಗೆ ಸುಧಾರಿಸುವಲ್ಲಿ ಈ ಮಳೆ ನೀರು ಕೊಯ್ಲು ಅಥವಾ ರೈನ್ ವಾಟರ್ ಹಾರ್ವೆಸ್ಟಿಂಗ್ನ ಮೂಲಕ ಎಲ್ಲರೂ ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಬಹುದಾಗಿದೆ. ಹೆಚ್ಚು ಖರ್ಚಿಲ್ಲದೆ ಸರಳ ವಿಧಾನದಲ್ಲಿ ಈ ಮಳೆ ನೀರು ಸಂರಕ್ಷಣೆಯನ್ನು ಮಾಡಬಹುದು. ಆಗಸದಿಂದ ಬೀಳುವ ಶುದ್ಧ ಮಳೆ ನೀರು ಸುಮ್ಮನೆ ಹರಿದು ಚರಂಡಿ ಸೇರಿ ಮುಂದೆ ಕೊಳಚೆ ನೀರಾಗಿ ಎಲ್ಲೋ ವ್ಯರ್ಥವಾಗಿ ಹೋಗುತ್ತದೆ. ಅದರ ಬದಲಿಗೆ ಮಳೆ ನೀರನ್ನು ಹಿಡಿದಿಟ್ಟು ಅದನ್ನೇ ಬಳಕೆ ಮಾಡುವುದು ಅಥವಾ ಅಂತರ್ಜಲ ಹೆಚ್ಚಳಕ್ಕೆ ಮರುಪೂರಣ ಮಾಡುವುದರಿಂದ ನೀರಿನ ಸಂರಕ್ಷಣೆಗೆ ಎಲ್ಲರೂ ಮುಂದಾಗಬಹುದು. ಒಮ್ಮೆ ಈ ಮಳೆ ನೀರು ಕೊಯ್ಲನ್ನು ಆರಂಭಿಸಿದರೆ ಸಣ್ಣ ಪುಟ್ಟ ನಿರ್ವಹಣೆಗಳ ಹೊರತಾಗಿ ಬೇರೆ ಖರ್ಚು ಕೂಡ ಇರುವುದಿಲ್ಲ. ಇದಕ್ಕೆ ನಿಮ್ಮ ಸಮಯವೂ ಹೆಚ್ಚಾಗಿ ಬೇಕಾಗಿಲ್ಲ. ದಾವಣಗೆರೆಯನ್ನೇ ಉದಾಹರಣೆಯಾಗಿ ತೆಗೆದುಕೊಂಡರೆ ಅಂದಾಜಿನ ಪ್ರಕಾರ ಇಲ್ಲಿ ಸರಾಸರಿ 55 ರಿಂದ 60 ಮಳೆ ದಿನಗಳು ಸಿಗುತ್ತವೆ. ದಿನವೊಂದಕ್ಕೆ ಸರಾಸರಿ 20 ಮಿಲಿಮೀಟರ್ ಮಳೆಯಾಗುತ್ತದೆ. 30 ಅಡಿ ಉದ್ದ 40 ಅಡಿ ಅಗಲದ ನೆಲದ ಮೇಲೆ ವರ್ಷಕ್ಕೆ ಅಂದಾಜು 80,000 ಲೀಟರ್ನಷ್ಟು ಮಳೆ ನೀರು ಬೀಳುತ್ತದೆ. ಒಮ್ಮೆ ಆಲೋಚಿಸಿ ನೋಡಿ, ಎಷ್ಟೊಂದು ನೀರು ಪೋಲಾಗುತ್ತಿದೆ. ಇಷ್ಟು ನೀರನ್ನು ಸರಿಯಾಗಿ ಸಂಗ್ರಹಿಸಿದರೆ ವರ್ಷದಲ್ಲಿ ಏನಿಲ್ಲವೆಂದರೂ 5-6 ತಿಂಗಳುಗಳ ಕಾಲ ನೀರಿನ ತೊಂದರೆಯಿಂದ ಮುಕ್ತವಾಗಬಹುದು. ಈ ರೀತಿ ಹರಿದು ಹೋಗುವ ಮಳೆ ನೀರನ್ನು ಸಂಗ್ರಹಿಸುವುದು ಬಹಳ ಸುಲಭದ ಕೆಲಸ. ನಿಮ್ಮ ಬಳಿ ಇರುವ ಸೀಮಿತ ಸಂಪನ್ಮೂಲಗಳಿಂದಲೇ ಮಳೆ ನೀರು ಕೊಯ್ಲು ಮಾಡಬಹುದು. ನೀವು ಸಣ್ಣ ಮನೆಯಲ್ಲಿ ವಾಸವಾಗಿದ್ದರೆ ಅದರಲ್ಲಿ ಹೇಗಪ್ಪ ಮಾಡುವುದು ಎನ್ನುವ ಅನುಮಾನಗಳಿರಬಹುದು. ಆದರೆ ಮಳೆ ನೀರು ಕೊಯ್ಲನ್ನು ಎಷ್ಟು ಸಣ್ಣ ಜಾಗದಲ್ಲಿ ಬೇಕಾದರೂ ಮಾಡಬಹುದು. ಮಳೆ ನೀರು ಕೊಯ್ಲು ಮಾಡುವ ಸರಳ ವಿಧಾನ ಹೀಗಿದೆ. ತಾರಸಿ ಮನೆ ನಿಮ್ಮದಾಗಿದ್ದರೆ ಮನೆಯ ತಾರಸಿಯಿಂದ ಮಳೆ ನೀರು ಹೊರಹೋಗಲು ಪೈಪ್ ಇದ್ದೇ ಇರುತ್ತದೆ. ಆ ಪೈಪ್ ಅನ್ನು ನೇರವಾಗಿ ಪ್ಲಾಸ್ಟಿಕ್ ಡ್ರಮ್ ಅಥವಾ ಸಿಮೆಂಟಿನ ಸಂಪಿಗೆ ಜೋಡಿಸಿ. ನಿಮ್ಮದು ಹೆಂಚಿನ ಮನೆಯಾದರೆ ಅಡ್ಡಡ್ಡ ಕತ್ತರಿಸಿದ ದೊಡ್ಡ ಪಿವಿಸಿ ಪೈಪ್ಗಳನ್ನು ಹೆಂಚುಗಳ ಕೊನೆಗೆ ಜೋಡಿಸಿ ನೀರನ್ನು ಡ್ರಮ್ ಅಥವಾ ಸಂಪಿನೊಳಗೆ ಹೋಗುವಂತೆ ಮಾಡಿ. ಜಾಳಿಗೆಯೊಂದನ್ನು ಅಳವಡಿಸುವ ಮೂಲಕ ಪೈಪ್ನಿಂದ ಬರುವ ನೀರಿನಲ್ಲಿರುವ ಕಸ ಕಡ್ಡಿ ಡ್ರಮ್ಗೆ ಅಥವಾ ಸಂಪಿನೊಳಗೆ ಸೇರುವುದನ್ನು ತಡೆಯಿರಿ. ನಂತರ ಬೇಕಾದಾಗ ಆ ನೀರನ್ನು ಬಳಸಲು ಪ್ರಾರಂಭಿಸಿ. ನೆಲಮಟ್ಟಕ್ಕಿಂತ ಕೆಳಗಿರುವ ನೀರು ಸಂಗ್ರಹಿಸುವ ತೊಟ್ಟಿ ಅಥವಾ ಸಂಪು ನಿಮ್ಮ ಮನೆಯಲ್ಲಿದ್ದರೆ ದೊಡ್ಡ ಪ್ರಮಾಣದಲ್ಲಿ ಮಳೆ ನೀರನ್ನು ಕೊಯ್ಲು ಮಾಡಬಹುದು. ಸಂಗ್ರಹವಾದ ಮಳೆ ನೀರನ್ನು ಪೈಪೊಂದರಲ್ಲಿ ಬರುವಂತೆ ಮಾಡಬೇಕು. ನೆಲಮಟ್ಟದಲ್ಲಿ 4 ರಿಂದ 6 ಅಡಿ ಅಗಲದ ಫಿಲ್ಟರ್ ನಿರ್ಮಿಸಬೇಕು.
ನೀರನ್ನು ಶುದ್ಧಗೊಳಿಸಲು 4 ಇಂಚು ಇದ್ದಿಲು ಮತ್ತು 4 ಇಂಚು ಮರಳನ್ನು ಫಿಲ್ಟರ್ಗೆ ಸೇರಿಸಬೇಕು. ಇದರ ಮೂಲಕ ಹಾದು ಹೋಗುವ ನೀರು ಶುದ್ಧಗೊಂಡು ಪೈಪ್ ಮೂಲಕ ಸಂಪನ್ನು ಸೇರುತ್ತದೆ. ಸಂಪಿನಲ್ಲಿ ಸಂಗ್ರಹಗೊಂಡ ನೀರನ್ನು ಓವರ್ ಹೆಡ್ ಟ್ಯಾಂಕ್ಗೆ ಸೇರಿಸಿ ಬಳಸಿಕೊಳ್ಳಬಹುದು. ಹೀಗೆ ಮಳೆ ನೀರನ್ನು ಸಂಗ್ರಹಿಸಿಟ್ಟುಕೊಂಡು ಬೇಕೆಂದಾಗ ಬಳಸಬಹುದು. ಇದರ ಮಹತ್ವವನ್ನು ಅರಿತುಕೊಂಡಿರುವ ದಾವಣಗೆರೆ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಅಲ್ಲದೆ ಇನ್ನೊಂದು ಕಡೆ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಕೆಲಸ ಮಾಡುತ್ತಿದ್ದಾರೆ. ಮಳೆ ಬಂದ ಸಂದರ್ಭದಲ್ಲಿ ನೆಲದ ಮೇಲೆ ಬೀಳುವ ನೀರನ್ನು ಹಿಂಗು ಗುಂಡಿಗಳಿಗೆ ಹರಿಸಿ ಅಲ್ಲಿ ನೀರನ್ನು ಹಿಂಗಿಸುವ ಕಾರ್ಯ ಮಾಡುತ್ತಿದ್ದಾರೆ. ಭೂಮಿ ಮೇಲೆ ಬೀಳುವ ಮಳೆ ನೀರು ವೃತಃ ಹರಿದು ಚರಂಡಿ ಸೇರುತ್ತಿತ್ತು. ಆದರೆ ಇಲ್ಲಿ ಮಳೆ ನೀರನ್ನು ವ್ಯವಸ್ಥಿತವಾಗಿ ಭೂಮಿಗೆ ಮರುಪೂರ್ಣ ಮಾಡಲಾಗುತ್ತಿದೆ. ಇದರಿಂದ ಸುತ್ತಮುತ್ತಲಿನ ಅಂತರ್ಜಲ ಮಟ್ಟ ಹೆಚ್ಚಿದೆ. ಇಂಗುಗುಂಡಿ ಮಿನಿ ವಿಧಾನಸೌಧದ ಮುಂದೆ ಜಿಲ್ಲಾಧಿಕಾರಿಗಳ ಸಹಾಯದಿಂದ ಅಂತರ್ಜಲ ಅಭಿವೃದ್ಧಿಗೆ ಅಂತೇಳಿ ಮಾಡಿದೀವಿ. ಇದು ಸುಮಾರು 5 ಲಕ್ಷ ಲೀಟರ್ಗಿಂತ ಹೆಚ್ಚು ನೀರನ್ನ ಇಲ್ಲಿ ನಾವು ಶೇಖರಣೆ ಮಾಡಿ ಈ ಇಂಗುಗುಂಡಿಯಿಂದ ಅಂತರ್ಜಲ ಅಭಿವೃದ್ಧಿ ಆಗಲಿಕ್ಕೆ ಸಹಾಯ ಆಗುತ್ತೆ ಅಂತೇಳಿ ಇದನ್ನ ಮಾಡಿದ್ದಾರೆ. ಹಿಂದೆ ನಮ್ಮ ಮಿನಿ ವಿಧಾನಸೌಧದ ಹಿಂದ್ಗಡೆಯಿಂದ ಇರೋ ಬೆಟ್ಟದ ಮೇಲಿಂದ ಬರ್ತಾ ಇರೋ ನೀರನ್ನ ಶೇಖರಣೆ ಮಾಡಿ ನಾವು ಯಾಕೆ ಅದು ಹರಿದೋಗ್ತಾ ಇರೋ ನೀರನ್ನ ಇಲ್ಲಿ ಸ್ಟೋರ್ ಮಾಡಿ ಇಡಬಾರದು ಅಂತ ಹೇಳ್ಬಿಟ್ಟು ಈ ಅಂತರ್ಜಲ ಅಭಿವೃದ್ಧಿ ಮಾಡಲಿಕ್ಕೆ ಇಂಗುಗುಂಡಿಯನ್ನ ನಾವಿಲ್ಲಿ ಮಾಡಿದೀವಿ. ಈ ಇಂಗುಗುಂಡಿಯಿಂದ ಇಲ್ಲಿ ಸುತ್ತಮುತ್ತ ಇರತಕ್ಕಂತ ಬೋರ್ವೆಲ್ಗಳು ಕೂಡ ರೀಚಾರ್ಜ್ ಆಗಿ ಅವುಗಳಿಗೆ ಸಹಾಯ ಆಗುತ್ತೆ, ಮತ್ತೆ ಜನಗಳಿಗೆ ಕುಡಿಯೋ ನೀರಿಗೂ ಕೂಡ ಸಹಾಯ ಆಗುತ್ತೆ. ಮತ್ತೆ ಈ ಇಂಗುಗುಂಡಿಯಿಂದ ಸುಮಾರು 5 ಲಕ್ಷ ಲೀಟರ್ಗಿಂತ ಹೆಚ್ಚು ನೀರು ಏನು ಇಲ್ಲಿ ಇರುತ್ತೆ ಅದನ್ನ ನಾವು ಇಲ್ಲಿ ನಮ್ಮ ಮರ ಗಿಡಗಳಿಗೆ ನೀರು ಹಾಯಿಸ್ಲಿಕ್ಕೆ ಕೂಡ ನಾವು ಇದನ್ನು ಉಪಯೋಗಿಸ್ಕೋಬಹುದು. ಸೊ ಈ ತರ ಇಂಗುಗುಂಡಿಯಿಂದ ಅಂತರ್ಜಲ ಅಭಿವೃದ್ಧಿಗೆ ಸಹಾಯ ಆಗಿದೆ ಅಂತ ನಾವು ಹೇಳ್ಬೋದು. ಹರಪ್ಪನಹಳ್ಳಿಯ ಮಿನಿ ವಿಧಾನಸೌಧದ ಮುಂದೆ ಇಂತಹ ಒಂದು ಹಿಂಗುಗುಂಡಿಯ ಮಾದರಿಯನ್ನು ಮಾಡಿ ಇಲ್ಲಿಗೆ ಪ್ರತಿನಿತ್ಯ ಬರುವ ನೂರಾರು ಜನರಿಗೆ ನೀರಿನ ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸುವ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮಾಡುತ್ತಿದ್ದಾರೆ. ಜಿಲ್ಲೆಯಲ್ಲಿ ಜಲ ಮರುಪೂರಣ ಮತ್ತು ಜಲ ಸಂರಕ್ಷಣೆಗೆ ಇವರು ಮಾಡುತ್ತಿರುವ ಕೆಲಸಗಳನ್ನು ಗಮನಿಸಿ ಇತ್ತೀಚೆಗೆ ಉತ್ತಮ ಜಲರಕ್ಷಕ ಪ್ರಶಸ್ತಿಯೂ ಇವರಿಗೆ ಒಲಿದು ಬಂದಿದೆ. ಒಂದ್ ಮಾತಿದೆ, ಒಂದ್ ಕಾಲದಲ್ಲಿ ನಾವು ನೀರಾಗಿ ಬಳಸ್ತಾ ಇದ್ವಿ ಅಂತ. ಅಂದ್ರೆ ಯಾರಾದರೂ ಚೆನ್ನಾಗಿ ದುಡ್ಡು ಖರ್ಚು ಮಾಡ್ತಾ ಇದ್ರೆ ಏನಯ್ಯ ಅವನು ದುಡ್ಡನ್ನ ನೀರಂತ ಖರ್ಚು ಮಾಡ್ತಾ ಇದ್ದಾನೆ ಅಂತ. ಆದರೆ ಇವತ್ತು ದುಡ್ಡಿದೆ, ನಮ್ಮಲ್ಲಿ ನೀರಿಲ್ಲ. ಆದ್ರಿಂದ ನಾವೇನ್ ಮಾಡಬೇಕು ಅಂದ್ರೆ ನೀರನ್ನ ತುಪ್ಪದಂತೆ ಬಳಸಬೇಕು, ಜೇನಿನಂತೆ ಸವಿಬೇಕು ಎನ್ನುವುದು ನನ್ನ ಆಶಯ. ಹೀಗಾದಾಗ ಮಾತ್ರ ನಾವು ಮುಂದಿನ ವರ್ಷಗಳಲ್ಲಿ ಮುಂದಿನ ಪೀಳಿಗೆಗೆ ನಾವು ಸಾಕಷ್ಟು ನೀರನ್ನ ಬಿಡಬಹುದು ಮತ್ತು ಅವರಿಗೆ ಕೊಡುಗೆಯಾಗಿ ಕೊಡಬಹುದು. ಮನೆಯ ನಲ್ಲಿಯಿಂದ ಒಂದೊಂದೇ ಹನಿ ಸೋರುತ್ತಿದ್ದರೂ ಆ ಬಗ್ಗೆ ನಿರ್ಲಕ್ಷ್ಯ ಸಲ್ಲದು. ಪ್ರತಿ ನಿಮಿಷಕ್ಕೆ 1 ಹನಿ ನೀರು ಪೋಲಾಗುತ್ತಾ ಹೋದರೆ 1 ವರ್ಷಕ್ಕೆ ಸುಮಾರು 45,000 ಲೀಟರ್ ನೀರು ಸೋರಿ ಹೋಗುತ್ತದೆ. ಈ ನೀರಿನಲ್ಲಿ ಒಬ್ಬ ಮನುಷ್ಯ ಸುಮಾರು 15 ತಿಂಗಳ ಕಾಲ ಬದುಕಬಹುದು. ಆದ್ದರಿಂದ ಹನಿ ನೀರಿಗೂ ಅದರದ್ದೇ ಆದ ಮಹತ್ವವಿದೆ. ನೀರನ್ನು ನಾವು ಉಳಿಸೋಣ, ಅದು ಮುಂದೆ ನಮ್ಮನ್ನುಳಿಸುತ್ತದೆ. ನೀರಿನ ಕುರಿತು ಒಂದಿಷ್ಟು ಮಾಹಿತಿಗಳು. ನಮ್ಮ ದೇಹದಲ್ಲಿನ ನೀರಿನ ಪ್ರಮಾಣ ನಿಗದಿತ ಪ್ರಮಾಣಕ್ಕಿಂತ 20% ಕಡಿಮೆಯಾದರೆ ನಾವು ಸಾಯುತ್ತೇವೆ. ಜಗತ್ತಿನಲ್ಲಿ ಪ್ರತಿ ವರ್ಷ ಸುಮಾರು ಸರಾಸರಿ 14 ಲಕ್ಷ ಜನರು ಕುಡಿಯುವ ನೀರಿನ ಸಮಸ್ಯೆಯಿಂದ ಸಾಯುತ್ತಿದ್ದಾರೆ. ನಮ್ಮ ದೇಶದ 1,48,000 ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಮೂಲಗಳು ಸಂಪೂರ್ಣವಾಗಿ ಬತ್ತಿ ಹೋಗಿವೆ. ವಿಶ್ವ ಆರೋಗ್ಯ ಸಂಸ್ಥೆ ನಡೆಸಿದ ಸಮೀಕ್ಷೆ ಪ್ರಕಾರ ವಿಶ್ವದ ಅರ್ಧದಷ್ಟು ಜನರು ಶುದ್ಧ ಕುಡಿಯುವ ನೀರಿನ ಕೊರತೆಯಿಂದಾಗಿ ಹಲವಾರು ನೀರಿನ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ನೀರಿನ ಸಮಸ್ಯೆ ಹೀಗೆ ಮುಂದುವರೆದರೆ 2025ನೇ